ನಮಸ್ತೆ ಎಲ್ಲರಿಗೂ. ಮೊನ್ನೆ ವೃಷಭ ರಾಶಿಯವರ 2022 ಏನಿದೆ ನೋಡೋಣ. ಇಟ್ಸ್ ಎ ಜನರಲ್ ರೀಡಿಂಗ್, ಯಾವ ಸರಿ ಅನ್ಸುತ್ತೋ ಅದನ್ನು ತಗೊಳ್ಳಿ, ಬೇಡದಿದ್ದು ಬಿಟ್ಬಿಡಿ. ಮೊದಲನೇದಾಗಿ ಕ್ಷಮಿಸಿ, ಹೊರಗಡೆ ಸಹಸ್ರನಾಮ ಬರ್ತಾ ಇದೆ. ಎಸ್, ನಿಮ್ಮ ಕೆರಿಯರ್ ಮತ್ತು ಲವ್ ಲೈಫ್ ಎರಡೂ ನೀವು ಹೆಮ್ಮೆ ಪಟ್ಕೊಬೇಕು, ಆ ರೀತಿ ಇರುತ್ತೆ. ತುಂಬ ಅಚೀವ್ಮೆಂಟ್ ಇದೆ, ಬೇರೆ ದೇಶದಲ್ಲಿ ನಿಮಗೆ ಕೆಲಸ ಸಿಗ್ಬೋದು, ಅಥವಾ ನಿಮ್ಮ ಕೆಲಸದ ವೈಖರಿ ಏನಿದೆ ಅದು ಬೇರೆ ವಿದೇಶದವ್ರಿಗೂ ತಲುಪುವಂಥ ಸಾಧ್ಯತೆ ಇದೆ. ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬಂದು ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ. ಪ್ರೇಮ ಜೀವನದಲ್ಲಾಗಲಿ ಅಥವಾ ನಿಮ್ಮ ಕೆಲಸದ ಜೀವನದಲ್ಲಾಗಲಿ ತುಂಬ ಔಟ್ ಗೋಯಿಂಗ್, ಜೊತೆಗೆ ತುಂಬ ಪಿಕ್ನಿಕ್ ಮಾಡುವಂಥ ಸಾಧ್ಯತೆ ಇದೆ. ಸ್ವಲ್ಪ ಫೆಬ್ರವರಿಯಲ್ಲಿ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು, ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಮಸ್ಯೆ ಆಗುವಂಥದ್ದು ಇದೆ. ಅದೆಲ್ಲ ಬಿಟ್ಟರು ಕೂಡ ರೀಬರ್ತ್ ಆಗುತ್ತೆ ಒಂದು ರೀತಿಲಿ. ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಅದರಿಂದ ಹೊರಗೆ ಬರುವಂಥ ಪ್ರಯತ್ನನ ತುಂಬ ಚೆನ್ನಾಗಿ ಮಾಡ್ತೀರಾ, ಮತ್ತು ಪಾಸಿಟಿವ್ ಔಟ್ಲುಕ್ ಕೂಡ ಬರುತ್ತೆ, ಒಂದು ಫಿನಿಕ್ಸ್ ಎನರ್ಜಿಲಿ ನೀವು ಇರ್ತೀರಾ. ಅನಾರೋಗ್ಯದಿಂದ ನಿಮಗೆ ಆರೋಗ್ಯ ಪ್ರಾಪ್ತಿ ಆಗುತ್ತೆ, ಅಂದರೆ ಅನಾರೋಗ್ಯ ತುಂಬ ಇದ್ದರೆ ಆರೋಗ್ಯ ಸರಿ ಹೋಗುವಂಥ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಕೂಡ ಸರಿ ಹೋಗುವಂಥದ್ದಿದೆ. ನಿಂತೋಗಿರುವಂಥ ಬಾವಿ ಗಿವಿ ತೋಡಿಸ್ಬೇಕು, ನೀರಿನ ವಿಚಾರವಾಗಿ ಏನಾದರೂ ಇದೆ ಅಂದರೆ ಖಂಡಿತವಾಗ್ಲೂ ಜಮೀನಲ್ಲಿ ನೀರು ನೋಡಬೇಕು ಅಂದರೆ ಅದು ಕೂಡ ಆಗುತ್ತೆ. ಸ್ವಲ್ಪ ನೀವು ಓಡಾಡುವಂಥ ದಾರಿಲಿ ನೆಗೆಟಿವಿಟಿ ಇರುವಂಥ ಸಾಧ್ಯತೆ ಇದೆ. ಸೊ ಮನೆಗೆ ಹೋದರೆ ಕೈಕಾಲು ತೊಳ್ಕೊಂಡು ಒಳಗೆ ಹೋಗುವಂಥ ಅಭ್ಯಾಸನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಜೊತೆಗೆ ಎಸ್, ಆ್ಯಸ್ ಯೂಶ್ವಲ್ ನಿಮ್ಮ ಮೇಲೆ ಸ್ವಲ್ಪ ನೆಗೆಟಿವಿಟಿ ಕೂಡ ಇರುತ್ತೆ. ಬರೋ ವರ್ಷ ಸ್ವಲ್ಪ ಜಾಸ್ತಿ ಡಿಸ್ಟರ್ಬ್ ಬೀರ್ತೀರಾ ನೀವು ಅಂತ ಅನ್ನಿಸ್ತಾ ಇದೆ. ಸೊ ತಾಯಿ ರಕ್ಷಾ ಕವಚ ಇದೆ, ಜೊತೆಗೆ ತಾಯಿ ಶಕ್ತಿ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಯು ಆರ್ ಪ್ರೊಟೆಕ್ಟೆಡ್ ಅಂತ ಹೇಳ್ತಾ ಇದೆ. ಇಲ್ಲಿ ಅಂಗಾಳ ಪರಮೇಶ್ವರಿ ದೇವಿ ಕಾರ್ಡ್ ಇದೆ. ಅಂಗಾಳ ಪರಮೇಶ್ವರಿ ನಿಮ್ಮನ್ನು ಯಾವಾಗಲೂ ಕಾಪಾಡ್ತಾ ಇರ್ತಾಳೆ. ತುಂಬ ಟೆಕ್ನಾಲಜಿ ಬೇಸ್ ಮೇಲೆ ನಿಮಗೆ ತುಂಬ ಯಶಸ್ಸು ಸಿಗುತ್ತೆ. ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ಸರಿಯಾಗಿ ಫಾಲೋ ಮಾಡಿ ಅಂತ ಹೇಳ್ತಾ ಇದೆ. ಜೊತೆಗೆ ಲಾಂಗ್ ಡಿಸ್ಟೆನ್ಸಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿದ್ದಂಥ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಪ್ರೇಮಿ ಇರ್ಬೋದು, ಫ್ರೆಂಡ್ ಇರ್ಬೋದು, ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಲವ್ ಲೈಫ್ ಚೆನ್ನಾಗಿ ಹೋಗುತ್ತೆ, ಫ್ಯಾಮಿಲಿ ಲೈಫ್ ಚೆನ್ನಾಗಿ ಹೋಗುತ್ತೆ, ಬಿಸ್ನೆಸ್ ಚೆನ್ನಾಗಿ ಹೋಗುತ್ತೆ. ಸೊ ವಿದೇಶದಿಂದ ಅಥವಾ ಬೇರೆ ಊರಿಂದ ಪ್ರಪೋಸಲ್ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ತುಂಬ ಐಡಿಯಾಲಜಿ ಚೆನ್ನಾಗಿರುತ್ತೆ. ನಿಮ್ಮ ಇಂಟ್ಯೂಷನ್ ಏನಿದೆ ತುಂಬ ಒಳ್ಳೆ ಗೈಡೆನ್ಸ್ ಕೊಡ್ತಾ ಇರುತ್ತೆ. ಆನ್ಲೈನ್ ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆ ಕೂಡ ಇದೆ. ಸ್ವಲ್ಪ ಮೂಡ್ ಸ್ವಿಂಗ್ಸಲ್ಲಿ ಇರ್ತೀರಾ, ಅಮ್ಮನ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನನ ವಹಿಸಿ ಅಂತ ಹೇಳ್ತಾ ಇದೆ. ಅದ್ರ ಜೊತೆಗೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪ ಮೂಡ್ ಆಫ್ ಆಗುವಂಥದ್ದು, ಸಮಯಕ್ಕೆ ಹಣ ಸಿಕ್ಕಿಲ್ಲ ಅಂದರೆ ಮೈಂಡ್ ಡಿಸ್ಟರ್ಬ್ ಆಗುವಂಥದ್ದು, ಇದನ್ನು ಸಾಧ್ಯ ಆದರೆ ಅವಾಯ್ಡ್ ಮಾಡಿ. ಓಕೆ, ವೃಷಭ ರಾಶಿ. ಬಸವಣ್ಣನ ಆರಾಧನೆಯಿಂದ ಕೂಡ ನಿಮಗೆ ಒಳ್ಳೆಯದಾಗಬಹುದು. ನಿಮಗೆ ಬಸವಣ್ಣನ ಎನರ್ಜಿ ಬರ್ತಾ ಇದೆ. ಓಕೆ, ಭಾಳ ಜನಕ್ಕೆ ಟೆಸ್ಟ್ ಟ್ಯೂಬ್ ಬೇಬಿ ಆಗುವಂಥ ಸಾಧ್ಯತೆ ಇದೆ. ಸಾರಿ, ನನಗೆ ಕೆಲವು ವಿಚಾರಗಳನ್ನ ಹೇಗೆ ತಿಳಿಸ್ಬೇಕು ಅನ್ನೋದು ಮುಜುಗರನೋ ಗೊಂದಲನೋ ನನಗೆ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಬಹಳ ಜನಕ್ಕೆ ಪ್ರೆಗ್ನೆನ್ಸಿ ಆಗಬಾರದು ಅನ್ನೋದಕ್ಕೆ ಅನ್ನೋ ವಿಚಾರವಾಗಿ ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ನಿಮ್ಮನ್ನು ಯಾವುದೋ ಒಂದು ವಿಚಾರವಾಗಿ ತಡೆ ಹಿಡಿದಿದ್ದಾರೆ ಅಂತ ಅಂದರೆ, ಅಥವಾ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ದೈಹಿಕವಾಗಿ, ಎಮೋಷ್ನಲಿ, ಇನ್ವಿಸಿಬಲ್ ರೀತಿಯಲ್ಲಿ, ನಿಮಗೆ ಗೊತ್ತಾಗದಿರೋ ಹಾಗೆ ನಿಮ್ಮ ಮೇಲೆ ಅಟ್ಯಾಕ್ ನಡೀತಾ ಇದೆ, ನಿಮ್ಮನ್ನು ಮಿಸ್ಯೂಸ್ ಮಾಡ್ತಿದ್ದಾರೆ, ಮಿಸ್ ಕ್ಯಾರೇಜ್ ಮಾಡ್ತಿದ್ದಾರೆ. ಅವರ ಸಂಹಾರ ಖಂಡಿತ ಆಗುತ್ತೆ. ನಿಮ್ಮ ಕಣ್ಣಿಗೆ ಕಾಣಿಸದ ಶತ್ರುಗಳು ಏನಿರ್ತಾರೆ, ಬೆನ್ನ ಹಿಂದಿನ ಶತ್ರುಗಳು ಏನಿರ್ತಾರೆ,
ಆ ಶತ್ರು ಅಜಾತ ಶತ್ರು ಅಂತ ನೀವು ಅನ್ಸ್ಕೊಂಡ್ರು ಕೂಡ ನಿಮ್ಮ ಸುತ್ತಮುತ್ತ ಶತ್ರುಗಳು ಇದ್ದಾರೆ. ಅದು ಯಾರಿಗೂ ಶತ್ರು ಇಲ್ದಿರೋ ಅಂಥವ್ರು ಯಾರೂ ಇರೋದಿಲ್ಲ ಪ್ರಪಂಚದಲ್ಲಿ. ದೇವ್ರಿಗೆ ಶತ್ರುಗಳಿದ್ದಾರೆ ಅಂದರೆ ನರ ಮಾನವರು ನಾವು, ನಮಗಿನ್ನ ಹೆಚ್ಚಿನ ಶತ್ರುಗಳು ಇರ್ತಾರೆ. ಸೊ ಅಂಥವರು ನಿಮಗೆ ಕಣ್ಣಿಗೆ ಕಾಣಿಸಿದಂಥ ಶತ್ರುಗಳು ಸಂಹಾರ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಎಸ್, ನಿಮ್ಮನ್ನು ಎಷ್ಟು ಸಾಧ್ಯನೋ ಅಷ್ಟು ಅವರು ಗೊಳ್ಳುಕೊಂಡಿದ್ದಾರೆ. ಸಾರಿ, ಆ ಎನರ್ಜಿನ ಅಲ್ಲೇ ಬಿಡೋಣ. ಸೊ ಪಾಸ್ಟ್ ಈಸ್ ಪಾಸ್ಟ್, ಮೇ ಬಿ ಅದು ಏಪ್ರಿಲ್ ಕಳೆಯೋವರೆಗೂ ಹಾಗೆ ಇರುತ್ತೆ ಅಂತ ಅನಿಸುತ್ತೆ. ಎಸ್, ಡೆಫಿನೆಟ್ಲಿ ಏಪ್ರಿಲ್ ಕಳೆಯೋವರೆಗೂ ನಿಮಗೆ ಸ್ವಲ್ಪ, ಜನವರಿಯಿಂದ ಏಪ್ರಿಲ್ವರೆಗೂ ಸ್ವಲ್ಪ ಸಮಸ್ಯೆ ಇರ್ಬೋದು. ಜನವರಿ ಕಳೆದ ಮೇಲೆ ಅಥವಾ ಜೂನ್ ಮೇಲೆ ನಿಮಗೆ ಬೆನಿಫಿಟ್ ಸಿಗುತ್ತೆ. ಎಸ್, ನಿಮಗೆ ಸಾಧ್ಯ ಆದಷ್ಟು ನವಂಬರಲ್ಲಿ, ಸಾರಿ ಸೆಪ್ಟೆಂಬರಲ್ಲಿ ಇಲ್ಲ ನವಂಬರಲ್ಲಿ ನಿಮಗೆ ಪ್ರೆಗ್ನೆನ್ಸಿ ಆಗುವಂಥ ಅಥವಾ ಮಗು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಓಕೆ, ಬಹಳಷ್ಟು ಜನಕ್ಕೆ ಚೆಸ್ಟ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ತೋರಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಕುಮಾರಿಯಾಗೆ ಇದ್ಬಿಡ್ತೀನ ನಾನು ಅಂತ ಯೋಚನೆ ಇದ್ದರೆ ಇಲ್ಲ, ಕುಮಾರಿಯಾಗಿ ಇರೋದಿಲ್ಲ ನೀವು. ಓಕೆ, ಎಸ್, ತಾಯಿ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿ ಇದೆ ಇಲ್ಲಿ. ಚಂದ್ರನ ಎನರ್ಜಿ ಮಾನಸಿಕವಾಗಿ ತುಂಬಾ ಡಿಸ್ಟರ್ಬ್ ಆಗಬಾರ್ದು ನೀವು, ಆಗುವಂಥ ಸಾಧ್ಯತೆ ಇದೆ, ಬಟ್ ಆಗಬಾರ್ದು ನೀವು ಅಂತ ಹೇಳ್ತಾ ಇದೆ. ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡೋದಿದ್ರೆ ಮಾಡಿ ಸಿಗುವಂಥ ಸಾಧ್ಯತೆ ಇದೆ. ಜೊತೆಗೆ ಆತ್ಮ ಪರಮಾತ್ಮ ಆಧ್ಯಾತ್ಮಿಕ ಧ್ಯಾನದ ಕಡೆ ಹೆಚ್ಚಿನ ಗಮನನ ಕೊಡಿ. ಹೈ ಪ್ರಿಸ್ಟ್ ಮತ್ತು ಹೆರಿಫೆಂಟ್, ಸೊ ಪರ್ಫೆಕ್ಟ್ ಡಿವೈನ್ ಕೌಂಟರ್ ಪಾರ್ಟ್ ಪಾರ್ಟ್ನರ್ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಒಬ್ಬ ಆಧ್ಯಾತ್ಮಿಕ ಪಾರ್ಟ್ನರ್ ಅಥವಾ ನಿಮ್ಮ ಹಾಗೆ ಯೋಚನೆ ಮಾಡುವಂಥ ಪಾರ್ಟ್ನರ್ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಶತ್ರುಗಳ ನಿಗ್ರಹ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ತಾಯಿನ ಹೆಚ್ಚು ಪ್ರೀತಿಯಿಂದ ನೋಡಿಕೊಳ್ಳಿ, ತಾಯಿನ ಸಮಾಧಾನದಿಂದ ಇರುವ ಹಾಗೆ ನೋಡಿಕೊಳ್ಳಿ, ತಾಯಿಯ ಆಸೆಗಳನ್ನ ಈಡೇರಿಸಿ ಅದ್ರ ಜೊತೆಗೆ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದೆ. ಖಂಡಿತ ತುಂಬ ಬುದ್ಧಿ ಇದೆ, ತುಂಬ ಸೀಕ್ರೆಟ್ಸ್ ಇದೆ. ಇಲ್ಲಿ ಚಂದ್ರ ಕೂಡ ಸೀಕ್ರೆಟ್ಸ್ನೇ ಹೇಳ್ತಾನೆ, ಇಲ್ಲಿ ಹೈ ಪ್ರಿಸ್ಟೆಸ್ ಕೂಡ ಸೀಕ್ರೆಟ್ನೇ ಹೇಳ್ತಾ ಇದ್ದಾರೆ. ಇದೆರಡು ಸೀಕ್ರೆಟ್ಸ್ ಏನಿದೆ ನಿಮಗೆ ತಿಳಿಯುವಂಥ ಸಮಯ, ಜೀವನದ ಸತ್ಯ ಇರಬಹುದು, ನಿಮಗೆ ಬೆನ್ನಿಗೆ ಗೊತ್ತಿಲ್ಲದಂಥ ಸತ್ಯಗಳಿರ್ಬೋದು. ಅಂದರೆ ನಿಮ್ಮ ಬೆನ್ನ ಹಿಂದೆ ಯಾರೇನು ಮಾಡ್ತಿದ್ದಾರೆ ಆ ಸತ್ಯಗಳೆಲ್ಲ ತಿಳಿಯುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಅದರ ಜೊತೆಗೆ ನೀವು ಇಲ್ಲಿ ನಿಮ್ಮ ಮೂಡ್ ಸ್ವಿಂಗ್ಸ್ ಜೊತೆಗೆ ನಿಮ್ಮ ಬಗ್ಗೆ ಅಪಪ್ರಚಾರಗಳಿರಲಿ, ನಿಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ನಿಮ್ಮ ಹಿಂದೆ ಚೂರಿ ಹಾಕೋರು ಅಂತ ಏನು ಹೇಳಿದೆ ಅವರು ಎಲ್ಲೂ ಇಲ್ಲ. ಶತ್ರು ದುಶ್ಮನ್ ಕಹಾ ಹೈ ಅಂದರೆ ಬಗಲ್ ಮೇ ಹೈ ಅನ್ನೋ ರೀತಿಲಿ ಇರ್ತಾರೆ. ಸೊ ಎಲ್ಲವೂ ಬೆಳಕಿಗೆ ಬರುವಂಥ ಸಾಧ್ಯತೆ ಇದೆ. ತುಂಬ ಒಳ್ಳೆ ಲೈಫ್ ಪಾರ್ಟ್ನರ್ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ, ತುಂಬ ಒಳ್ಳೆ ಲೈಫ್ ಪಾರ್ಟ್ನರ್. ಯಾರ್ಯಾರಿಗೆ ಮ್ಯಾರೇಜ್ ಆಲ್ರೆಡಿ ಆಗೋಗಿದೆಯೋ, ಸೊ ಯೋಚನೆ ಮಾಡಬೇಡಿ, ನಿಮ್ಮ ಪಾರ್ಟ್ನರ್ನಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಡೆತ್ ಕಾರ್ಡ್ ಇರೋದ್ರಿಂದ ಫುಲ್ ಕಾರ್ಡು ಇದೆ. ಸೊ ಒಂದು ನ್ಯೂ ಬಿಗಿನಿಂಗ್ ಖಂಡಿತ ಇದೆ ಇಲ್ಲಿ, ನ್ಯೂ ಬಿಗಿನಿಂಗ್ ಖಂಡಿತ ಇದೆ. ಒಂದು ಸಾರಿ, ಯಾರ ಬಗ್ಗೆನೋ ಏನೋ ಒಂದು ದುರ್ಮರಣದ ವಾರ್ತೆನ ನೀವು ಕೇಳಬಹುದು, ಅಥವಾ ಅನಾರೋಗ್ಯದ ವಾರ್ತೆ ಕೇಳಬಹುದು, ಅಥವಾ ಪೂರ್ವಜರ ಒಡವೆಗಳು ನಿಮಗೆ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಆಧ್ಯಾತ್ಮಿಕವಾಗಿ ನೀವು ಒಂದು ರೀತಿಯಲ್ಲಿ ಒಂದು ಜರ್ನಿ ಶುರು ಮಾಡ್ತೀರಾ ಬರೋ ವರ್ಷ. ಅದ್ರ ಜೊತೆಗೆ ನಿಮ್ಮ ವೀಲ್ ಆಫ್ ಫಾರ್ಚೂನ್ ಏನಿದೆ, ನಿಮ್ಮ ಅದೃಷ್ಟದ ಕಾಲಚಕ್ರ ಏನಿದೆ, ನಿಮ್ಮ ಪರವಾಗಿ ಟರ್ನ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ 2022 ಮೂರು ಮೂರು ಅಂದರೆ ಎರಡು ಮೂರು ಸತಿ ಬರುತ್ತೆ. ಸೊ ಅದು ಸಕ್ಸಸ್ಸನ್ನೇ ಹೇಳುತ್ತೆ. ಅಗೇನ್ ಫೆಬ್ರವರಿ 22 ಅಥವಾ 2 ಏನೋ ದೊಡ್ಡ ಮಟ್ಟದ ಬದಲಾವಣೆ ನಿಮ್ಮ ಜೀವನದಲ್ಲಿ ಖಂಡಿತ ಆಗುತ್ತೆ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರ್ಬೋದು,
ಅಥವಾ ಎಕ್ಸ್ಪೆಕ್ಟೆಡ್ ಆಗಿ ಕೂಡ ಆಗಿರ್ಬೋದು, ಖಂಡಿತ ಆಗತ್ತೆ ಅಂತ ಹೇಳ್ತಾ ಇದೆ. ಯಾಕೆಂದರೆ ಡೆವಿಲ್ ಕಾರ್ಡು ಇಲ್ಲಿ ಏನೋ ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇದೆ. ಬಟ್ ಅಗೇನ್ ಇಲ್ಲಿ ಎರಡು ನಂಬರ್ ಇದೆ, ಇಲ್ಲೂ ಕೂಡ ಎರಡು ನಂಬರ್ ಇದೆ. ಸೊ ಹಾಗಾಗಿ ಎರಡು ಎರಡು ನಿಮಗೇನೋ ಸಿಂಬಲಿಕ್ ಎನರ್ಜಿನ ಹೇಳ್ತಾ ಇದೆ. ಅನಿರೀಕ್ಷಿತ ಬದಲಾವಣೆ ಕೂಡ ಆಗುವಂಥ ಸಾಧ್ಯತೆ ಇದೆ. ಸೊ ಫುಲ್ ಇರೋದ್ರಿಂದ ಬರೋ ತಿಂಗಳಿಂದ ಅಥವಾ ಜನವರಿಯಿಂದ ಡಿಸೆಂಬರ್ವರೆಗೂ ನಿಮ್ಮೇಲೆ ನೀವು ನಂಬಿಕೆ ಇಟ್ಕೊಂಡು ಮುಂದುವರಿಬೇಕಾಗಿರುವಂಥ ಅತಿ ಅಗತ್ಯತೆ ನಿಮಗಿದೆ. ಓಕೆ, ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆ ಕೂಡ ಇದೆ. ಒಪ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಂಥ ವಿಚಾರ. ಎಕ್ಸ್ ಪಾರ್ಟ್ನರ್ ಆಗಿರಬಹುದು ಅಥವಾ ಎಕ್ಸ್ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರಬಹುದು. ಸ್ವಲ್ಪ ಕೇಳಿಸ್ಕೊಳ್ಳಿ, ಅಸತ್ಯ ಇರ್ಬೋದು ಸತ್ಯ ಇರ್ಬೋದು, ಏನು ಹೇಳ್ತಾರೆ ಫಸ್ಟು ಅದನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಜೊತೆಗೆ ನಿಮ್ಮಲ್ಲಿರುವಂಥ ಬಹಳಷ್ಟು ಸತ್ಯಗಳು, ನಿಮ್ಮ ಪ್ರಶ್ನೆಗೆ ಬೇಕಿರುವಂಥ ಉತ್ತರಗಳು ಎಲ್ಲವೂ ತಿಳಿಯುವಂಥ ಸಮಯ ಮುಂದಿನ ವರ್ಷ ಅಂತ ಹೇಳ್ತಾ ಇದೆ. ಇಲ್ಲಿ 33 ನಂಬರ್ ಇದೆ. ಹಾಗೆ ನಿಲ್ಲುತ್ರಿ ಇಲ್ಲುತ್ರಿ ಇದೆ, ಮದರ್ ಮೇರಿ ಬಂದಿದ್ದಾರೆ, ಅಗೇನ್ ಆಗಲೇ ಕೂಡ ಅಂಗಳ ಪರಮೇಶ್ವರಿ ಕಾರ್ಡ್ ಬಂದಿತ್ತು, ಇಲ್ಲೂ ಕೂಡ ಬಂದಿದ್ದಾರೆ. ಸೊ ಅಮ್ಮ ನಿಮಗೆ ತುಂಬ ಪ್ರೊಟೆಕ್ಟಿವ್ ಎನರ್ಜಿಲಿ ಇರ್ತಾರೆ, ನಿಮ್ಮ ಫೆಮಿನೈನ್ ಎನರ್ಜಿ ತುಂಬ ಚೆನ್ನಾಗಿ ಇರುತ್ತೆ. ಅಗೇನ್ ಆಗಲೇ ಹೇಳ್ದಂಗೆ ನಿಮಗೆ ಪ್ರಮೋಷನ್ ಕೂಡ ಸಿಗ್ಬೋದು. ಫೆಮಿನೈನ್ ಎನರ್ಜಿ, ತಾಯಿಯ ಎನರ್ಜಿ ತುಂಬ ಚೆನ್ನಾಗಿ ಇದೆ ಮುಂದಿನ ವರ್ಷ ಅಂತ ಹೇಳ್ತಾ ಇದೆ. ಆಗಲೇ ಹೇಳ್ದಂಗೆ ಹೊಸ ಬರ್ತ್, ನ್ಯೂ ಬರ್ತ್, ಬೇಬಿ ಬೋರ್ನ್ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಸೊ ಎಲ್ಲರಲ್ಲಿ ಒಂದೇ ಸಮಾನ ದೃಷ್ಟಿಕೋನದಿಂದ ನೋಡುವಂಥ ಪ್ರಯತ್ನನ ಮಾಡಿ ಅಂತ ಹೇಳ್ತಾ ಇದೆ. ಹಳೆ ಫ್ರೆಂಡ್ ನಿಮ್ಮನ್ನು ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಹಳೆ ಫ್ರೆಂಡ್ಸ್ ನಿಮಗೆ ಫೋನ್ ಮಾಡಿ ಮಾತಾಡ್ಬೋದು, ಸಿಕ್ಕೇ ಇಲ್ಲ ತುಂಬ ವರ್ಷ ಆಯಿತು ಅಂದರೆ, ಏನೋ ಕಾರಣಕ್ಕೆ ಜಗಳ ಆಡಿ ದೂರ ಆಗಿದ್ದರೆ ಅವರು ಮತ್ತೆ ನಿಮ್ಮ ಜೊತೆ ಸೇರಿ ಒಂದಾಗುವಂಥ ಸಾಧ್ಯತೆ. ಹಳೆ ಕೆಲಸದವರು ನಿಮಗೆ ವಾಪಸ್ ಕಾಲ್ ಮಾಡಿ ಬೇಡ ಅಂತ ಹೇಳಿದವರು ವಾಪಸ್ ಕರೆಯುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಎಸ್, ನಿಮ್ಮ ದೇಹನ ಸ್ವಲ್ಪ ಪ್ಯೂರಿಫಿಕೇಷನ್ ಮಾಡ್ಕೊಳ್ಳಿ, ಚೆನ್ನಾಗಿ ನೀರು ಕುಡೀರಿ. ರೆಸಾರ್ಟ್ ಓಪನ್ ಮಾಡಬೇಕು ಅನ್ನೋರು ಅಥವಾ ಹನಿಮೂನ್ ಪ್ಯಾಕೇಜ್ ಥರ ರೆಸಾರ್ಟ್ ಓಪನ್ ಮಾಡಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿ ಹೋಗುತ್ತೆ ಮುಂದಿನ ವರ್ಷ ಅಂತ ಹೇಳ್ತಾ ಇದೆ. ನಿಮ್ಮ ಎಮೋಷನ್ಸ್ನ ಬ್ಯಾಲೆನ್ಸಲ್ಲಿ ಇಡಿ ಅಂತ ಕೂಡ ಹೇಳ್ತಾ ಇದೆ. ಜೊತೆಗೆ ಫ್ಲವರ್ ಬಿಸ್ನೆಸ್ ಮಾಡಬೇಕು, ಸ್ಪಾ ಬಿಸ್ನೆಸ್ ಮಾಡಬೇಕು ಅಥವಾ ಗ್ರಾನೈಟ್ ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಹೋಗುತ್ತೆ. ಅಫ್ಕೋರ್ಸ್ ಅಗ್ರಿಕಲ್ಚರ್ ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ತಾ ಇದೆ. ಎಸ್, ಇನ್ನರ್ ಸ್ಟ್ರೆಂತ್, ಆಗಲೇ ಹೇಳ್ದಂಗೆ ನಿಮ್ಮನ್ನು ನೀವು ನಂಬಿ, ನಿಮ್ಮ ಪ್ರೀತಿನ ನೀವು ನಂಬಿ. ನಿಮಗೆ ಯಾವುದ್ರಲ್ಲಿ ಪ್ರೀತಿ ಇದೆಯೋ, ನಿಮಗೆ ಯಾವುದ್ರಲ್ಲಿ ಫೋಕಸ್ ಮಾಡಬೇಕು ಅಂತ ಅನಿಸುತ್ತೋ ಆ ಕೆಲಸದಲ್ಲಿ ಮಾತ್ರ ಫೋಕಸ್ ಮಾಡಿ. ನಿಮ್ಮ ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಎನರ್ಜಿ ಇದೆ. ಸೊ ಎಲ್ಲ ಚಕ್ರನೂ ಇಲ್ಲಿ ಆಲ್ರೆಡಿ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಸಾಧ್ಯ ಆದರೆ ಒಂದು ನವಗ್ರಹದ್ದು ಏನಾದರೂ ಕಲ್ಲು ಸ್ಟೋನ್ ಎಲ್ಲ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಸೊ ತುಂಬ ಆರ್ಥಿಕ ಪರಿಸ್ಥಿತಿ ತುಂಬ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ, ಫೈನಾನ್ಷಿಯಲಿ ಸೆಕ್ಯೂರ್ ಆಗಿ ಇರ್ತೀರಾ. ಎಮೋಷ್ನಲ್ ಬ್ಯಾಲೆನ್ಸ್ನ ತುಂಬ ಮೇಂಟೈನ್ ಮಾಡಬೇಕಾಗತ್ತೆ. ಹೊಸ ಹೊಸ ಕ್ರಿಯೇಟಿವ್ ಐಡಿಯಾಗಳು ನಿಮ್ಮ ಜೊತೆ ಯಾವಾಗಲೂ ಆಗ್ತಾನೇ ಇರುತ್ತೆ. ಕ್ರಿಯೇಟಿವ್ ಐಡಿಯಾ ನಿಮಗೆ ಮುಗಿಯೋದೇ ಇಲ್ಲ, ಒಂದಾದ್ಮೇಲೆ ಒಂದು ಐಡಿಯಾಸ್ ತುಂಬ ಬರ್ತಾ ಇರುತ್ತೆ, ಅದನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ಎಸ್, ಡೆಫಿನೆಟ್ಲಿ ಕ್ರಿಸ್ಟಲ್ ಜೊತೆ ವರ್ಕ್ ಮಾಡಿ, ಇಲ್ಲಾಂದರೆ ಸಾಧ್ಯ ಆದಷ್ಟು ಅದೇ ನವಗ್ರಹಗಳು ಆ ಥರ ಮುತ್ತಿಂದ ಏನಾದರೂ ಹಾಕ್ಕೊಳ್ಳುವಂಥ ಪ್ರಯತ್ನನ ಪಡಿ ಅಂತ ಹೇಳ್ತಾರೆ. ವೃಷಭ ರಾಶಿಯವ್ರಿಗೆ, ಮಿಥುನ ರಾಶಿಯವ್ರಿಗೆ ಏನು ಸಮಸ್ಯೆ ಆಗುತ್ತೋ, ಸಮಸ್ಯೆ ಎಂಡ್ ಆಗುತ್ತೋ ಅಥವಾ ಏನೋ ಬಿಗಿನಿಂಗ್ ಆಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ವೃಷಭ ರಾಶಿ ಮಿಥುನ ರಾಶಿಯವ್ರ ಎನರ್ಜಿ ಇಬ್ಬರದ್ದು ಬರ್ತಾ ಇದೆ ಇಲ್ಲಿ. ಹೈ ಪ್ರಿಸ್ಟಸ್ ಸ್ಟ್ರೆಂತ್,
ಓಕೆ, ಫೈವ್ ಆಫ್ ಸೂಟ್ಸ್. ಆಗಲೇ ಹೇಳ್ದಂಗೆ ಹೀಲರ್ಸ್ ನಿಮ್ಮಲ್ಲಿ ಯಾರೋ ಇದ್ದೀರಾ, ನಿಮ್ಮ ಹೀಲಿಂಗ್ ಪ್ರೊಫೆಷ್ನಲ್ ಏನಿದೆ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಸ್ವಲ್ಪ ಸಮಸ್ಯೆಗಳು ಬರಬಹುದು ಏನೇ ಆದರೂ. ಬ್ಲಾಕ್ ಜಾಕ್ಪಾಟ್ ಹೊಡೆಯುವಂಥದ್ದು ಹಂಗೆ ನನಗೆ ಕೇಳಿಸ್ತಾ ಇದೆ. ಒಂದು ಒಳ್ಳೆಯ ನಿರ್ಧಾರ ತಗೊಳ್ಳಿ. ನೀವೇನು ಕಲಿಬೇಕು ಅಂತ ಇದ್ದೀರಾ, ನಿಮ್ಮಲ್ಲಿ ಏನು ನಾಲೆಜ್ ಇದೆ ಅದನ್ನು ಒಂದು ಶಾಂತ ರೀತಿಲಿ, ಒಂದು ಕಾಮ್ ಫರ್ಗಿವ್ನೆಸ್ ಎನರ್ಜಿಗೆ ಬನ್ನಿ. ಶಾಂತವಾಗಿ ಕ್ಷಮೆಯನ್ನ ಕೊಟ್ಟು, ನಿಮಗೆ ತೊಂದರೆ ಮಾಡ್ದವ್ರಿರಲಿ ಮಾಡೋರಿರಲಿ ಎಲ್ಲರನ್ನೂ ಕ್ಷಮಿಸ್ತಾ ಬನ್ನಿ. ಯಾಕೆ ಅಂದರೆ ನಿಮ್ಮಲ್ಲಿರೋ ವಿದ್ವತ್ತಿಂದ, ನಿಮ್ಮಲ್ಲಿರೋ ಗುಣದಿಂದ ಎಂಥ ರಾಕ್ಷಸನಾದರೂ ಅಥವಾ ರಾಕ್ಷಸರನ್ನಾದರೂ ನೀವು ಪರಿವರ್ತನೆ ಮಾಡಬಹುದು. ಆಗಲೇ ಸ್ಟಾರ್ಟಿಂಗೇ ಬಂದಂಗೆ ಇಲ್ಲಿ ರಾಕ್ಷಸರ ಅಂತ್ಯ ಈ ವರ್ಷ ಖಂಡಿತ ಆಗತ್ತೆ. ಜೊತೆಗೆ ಇಲ್ಲಿ ಅವರ ಅಂತ್ಯ ಆಗೋಕ್ಕಿಂತ ಮುಂಚೆ ಅವ್ರಿಗೆ ಕ್ಷಮೆಯ ಭಿಕ್ಷೆ ಅಂತ ಹೇಳ್ಬೋದು, ಅಥವಾ ಅವರ ತಪ್ಪುಗಳನ್ನು ತಿದ್ದುಕೊಳ್ಳುವಂಥ ಒಂದು ಅವಕಾಶನ ಯೂನಿವರ್ಸ್ ಕೊಡ್ತಾ ಇದೆ. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ತುಂಬ ಬೇಕು. ನಿಮ್ಮ ಸಹಾಯ ಸಹಕಾರ ಯಾಕೆ ಬೇಕು ಅಂದರೆ ನಿಮಗೆ ಆಗಿರುವಂಥದ್ದು, ನಿಮ್ಮ ಎನರ್ಜಿ ಅವ್ರನ್ನ ಫರ್ಗಿವ್ ಮಾಡೋವರೆಗೂ, ನಿಮ್ಮ ಎನರ್ಜಿ ಅವ್ರನ್ನ ಲೆಟ್ ಗೋ ಮಾಡೋವರೆಗೂ ಯೂನಿವರ್ಸ್ ಅವ್ರನ್ನ ಏನು ಮಾಡಲಿಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಡಿಸೈಡ್ ಮಾಡಿ ಅವ್ರಿಗೆ ಲೆಟ್ ಗೋ ಮಾಡಲಿಕ್ಕೆ. ಯಾಕೆಂದರೆ ನೀವು ಏಂಜಲಿಕ್ ಎನರ್ಜಿ ಇದೆ, ನೀವು ಹೀಲರ್ ಇದ್ದೀರಾ, ಸೋಲ್ಮೇಟ್ ಎನರ್ಜಿ ಇದೆ. ನೀವು ತುಂಬ ಸ್ಟ್ರಾಂಗ್ ಆಗಲಿ, ಪೇಷನ್ಸಲ್ಲಿ ಕಂಟ್ರೋಲಲ್ಲಿ ಇರಬೇಕು. ನಿಮ್ಮ ಇನ್ನರ್ ಪವರ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಲಿಕ್ಕೆ ಹೋಗಬಾರ್ದು. ಜೊತೆಗೆ ರಿಲೇಷನ್ಶಿಪ್ಪಲ್ಲಿ ಮೋಸ ಆಗುವಂಥ ಸಾಧ್ಯತೆ ಈಗ ಹೇಳಿದ್ನಲ್ಲ, ಹಾಗಾಗಿ ಯಾರನ್ನು ನಂಬುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ತುಂಬ ಸತ್ಯಗಳು ತಿಳಿದು ನಿಮಗೆ ಮೋಸ ಹೋಗ್ತಿದ್ದೆ ಅನ್ನೋದಕ್ಕಿಂತ ಮೋಸ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆ ಅಂದರೆ ನೀವು ಬುದ್ಧಿವಂತರಿಗೇನೆ ಕೆಲವು ಸತಿ ಚಳ್ಳೆ ಹಣ್ಣು ತಿನ್ನಿಸೋದು ಜಾಸ್ತಿ ಎಲ್ಲರೂ. ಹಾಗಾಗಿ ನಿಮ್ಮಿಂದ ಯಾರಾದರೂ ದೂರ ಆದರೆ, ಒಂದು ರಿಲೇಷನ್ಶಿಪ್ ಎಂಡ್ ಆದರೆ ಖಂಡಿತ ದುಃಖ ಪಡಬೇಡಿ. ಖಂಡಿತವಾಗ್ಲೂ ದುಃಖ ಪಡಬೇಡಿ. ನೀವು ದುಃಖ ಪಡಲಿಕ್ಕೆ ಬಂದಿರೋರಲ್ಲ, ನೀವು ಇನ್ನೊಬ್ಬರಿಗೆ ಮಾರ್ಗದರ್ಶನ ಕೊಡಲಿಕ್ಕೆ ಬಂದಿರುವಂಥವ್ರು. ನೀವು ಸರಸ್ವತಿ ಪುತ್ರರು, ನೀವು ಹೀಗೆ ಶೋಕಾಚರಣೆ ಮಾಡುವಂಥ ಯಾವುದೇ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ. ಅಳು ತುಂಬ ಅಮೂಲ್ಯವಾದಂಥ ಒಂದು ದೇವ್ರು ಕೊಟ್ಟ ಉಡುಗೊರೆ ನಮಗೆ ಅಂತ ಅನಿಸುತ್ತೆ ನನಗೆ. ನಮ್ಮ ಅಳು ಏನಿದೆ, ನಮ್ಮ ಕಣ್ಣೀರೇನಿದೆ, ತುಂಬ ಅಮೂಲ್ಯವಾದದ್ದು. ಅದು ನಮ್ಮನ್ನು ಎಷ್ಟು ಕ್ಲೆನ್ಸ್ ಮಾಡುತ್ತೆ, ಎಷ್ಟು ಆರಾಮ್ ಮಾಡುತ್ತೆ, ಎಷ್ಟು ಸಮಾಧಾನ ಕೊಡುತ್ತೆ ಅಂದರೆ ನಮ್ಮ ನೋವನ್ನೆಲ್ಲ ಕಳೆಯುವಂಥ ಶಕ್ತಿ ಇರೋದು ಅಳುಗೆ ಮಾತ್ರ. ಹಾಗಾಗಿ ಅಂಥ ಅಳುನ ಇಂಥ ಮೂರ್ಖರ ಮೇಲೆ ಅಥವಾ ಇಂಥ ವ್ಯಕ್ತಿತ್ವ ಹೀನರ ಮೇಲೆ ಅಥವಾ ನಿಮಗೆ ಮೋಸ ಮಾಡಿ ನಿಮ್ಮ ಕಣ್ಣೀರು ಕೂಡ ನೀವು ಅವ್ರ ಹೆಸರಲ್ಲಿ ಕಣ್ಣೀರು ಹಾಕೋ ಯೋಗ್ಯತೆ ಕೂಡ ಅವ್ರಿಗಿರೋದಿಲ್ಲ ಫ್ರಾಂಕ್ಲಿ ಹೇಳಬೇಕು ಅಂದರೆ. ಅಂಥವ್ರ ಬಗ್ಗೆ ಕಣ್ಣೀರು ಹಾಕಿ ನಿಮ್ಮ ಅತ್ಯಮೂಲ್ಯವಾದ ಕಣ್ಣೀರನ್ನ ವ್ಯರ್ಥ ಮಾಡಬೇಡಿ ಅಂತ ಹೇಳ್ತಾ ಇದೆ. ಓಕೆ, ತುಂಬ ಡಿಪ್ರೆಷನ್ಗೆ ಹೋಗುವಂಥ ಯಾವುದೇ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದೆ ಮುಂದಿನ ವರ್ಷ. ಸೊ ಬೇರೆ ಊರಿಗೆ ಹೋಗುವಂಥ ಪ್ಲಾನ್ ಇದ್ದರೆ ಅದು ಕೂಡ ಆಗುತ್ತೆ. ಜಾಬಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಥವಾ ಬೇರೆ ಪರ್ಸನ್ ನಿಮ್ಮನ್ನು ವೆಯ್ಟ್ ಮಾಡ್ತಾ ಇದ್ದಾರೆ ಅಂದರೆ ವೆಯ್ಟ್ ಮಾಡಲಿ, ನೀವು ಕೂಡ ವೆಯ್ಟ್ ಮಾಡ್ತೀರಾ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾ ಇದೆ. ನೀವೆಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಎಲ್ಲಿ ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಲ್ಲಿ ನಿಮಗೆ ಪಾರ್ಟ್ನರ್ ಸಿಗುವಂಥ ಸಾಧ್ಯತೆ ಇದೆ. ಓಕೆ, ಒಂದು ಎಂಡಿಂಗ್, ಒಂದು ಅಂತ್ಯ, ಒಂದು ಆರಂಭ ಖಂಡಿತ ಇದೆ. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ, ನೆಗೆಟಿವ್ ಎನರ್ಜಿ ಇದೆ. ಸೊ ಬಾಂಡೇಜ್ ಇದೆ, ತುಂಬ ಕೋಪದ ಅಲ್ಲಿ ಇರುವಂಥದ್ದು, ನಿಮ್ಮನ್ನು ಅಗ್ರೆಸಿವ್ ಮೂಡ್ಗೆ ಕರ್ಕೊಂಡು ಹೋಗುವಂಥದ್ದು. ಲೈಫ್ ಸೈಕಲಲ್ಲಿ ಒಂದು ಟಫ್ ನ್ಯೂ ಬಿಗಿನಿಂಗ್ ಇದೆ, ಅದನ್ನು ನೀವು ಹೇಗೆ ತಗೊಳ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಯಾಕೆ ಅಂದರೆ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಹಾಗೆ ಯಾರ ಮೇಲೂ ಕಣ್ಣೀರು ಹಾಕುವಂಥದ್ದು, ಯಾರಿಗೋಸ್ಕರನೋ ಕಾಯ್ತಾ ಕೂತ್ಕೊಳ್ಳುವಂಥದ್ದು, ಯಾರೋ ನಮಗೆ ಅನ್ಯಾಯ ಮಾಡಿದ್ರು ಅಂತ ಅವ್ರ ಮೇಲೆ ನಾವು ಅಗ್ರೆಸಿವ್ ಆಗಿ ಹೋಗುವಂಥದ್ದು, ರಿವೆಂಜ್ ತೀರಿಸ್ಕೊಳ್ಳುವಂಥದ್ದು ಬೇಡ. ಓಕೆ, ಸೊ ಆ ಸಮಯ ನಿಮಗೆ ಇಲ್ಲಿ ಇಲ್ಲ. ಯಾಕೆ ಅಂದರೆ ಯು ಜಸ್ಟ್ ಹಿಂಗೆ ಮೂವ್ ಆನ್ ಆಗ್ತಾ ಇರುತ್ತೆ ನಿಮ್ಮ ಲೈಫ್, ತುಂಬ ಸ್ಟಕ್ ಆಗಿರ್ತೀರ. ಅಗೇನ್ ನಿಮಗೆ ಹೊಸಬ್ರು ಬೇಕಾ ಹಳಬ್ರು ಬೇಕಾ, ಈ ಎನರ್ಜಿಲೂ ಕೂಡ ಸ್ಟಕ್ ಆಗಿರ್ತೀರ. ರಿಲೇಷನ್ಶಿಪ್ಪಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಮೋಸ ಮಾಡಿರೋರು, ಹಣಕಾಸಿನ ಪರಿಸ್ಥಿತಿಲಿ ಮೋಸ ಮಾಡಿರೋರು, ಎಲ್ಲರೂ ನಿಮ್ಮ ಮುಖವಾಡ
ಅಂದರೆ ಅವ್ರ ಮುಖವಾಡ ನಿಮ್ಮ ಮುಖವಾಡ ಎರಡೂ ಓಪನ್ ಆಗಿಬಿಡುತ್ತೆ. ನೀವು ಯಾರಿಗಾದರೂ ಮೋಸ ಮಾಡಿದರೆ ನಿಮ್ಮ ಮುಖವಾಡ ಓಪನ್ ಆಗುತ್ತೆ, ಅವ್ರು ಮೋಸ ಮಾಡಿದರೆ ಅವ್ರ ಮುಖವಾಡ ಓಪನ್ ಆಗುತ್ತೆ. ಇಲ್ಲಿ ಇಬ್ಬರು ಎನರ್ಜೀಸು ಇದೆ, ಬಿ ಕೇರ್ಫುಲ್ ಓಕೆ. ಬಟ್ ಹೆದರ್ಕೊಳ್ಳುವಂಥ ಅಗತ್ಯ ಇಲ್ಲ, ಸ್ವಲ್ಪ ವೆಯ್ಟ್ ಮಾಡಿ. ಕಾಲಾಯ ತಸ್ಮೈ ನಮಃ ಅನ್ನೋ ಒಂದು ವರ್ಡ್ ತುಂಬ ಮುಖ್ಯ. ಯಾರು ನೋಡಿಲ್ಲ ಅಂದರೂ ಯೂನಿವರ್ಸ್ ಯಾವಾಗಲೂ ನೋಡ್ತಾ ಇರುತ್ತೆ, ಪ್ರಕೃತಿ ಯಾವಾಗಲೂ ನೋಡ್ತಾ ಇರುತ್ತೆ. ಪ್ರಕೃತಿ ನಮಗೆ ಸರಿಯಾದ ನಿರ್ಧಾರನ ತಗೊಳ್ಳಿಕ್ಕೆ ಅವಕಾಶ ಯಾವಾಗಲೂ ಮಾಡಿಕೊಡುತ್ತೆ. ಸೊ ಫ್ರೆಂಡ್ ಸರ್ಕಲಲ್ಲಿ ಹೆಲ್ಪ್ ಬೇಕು ಅಂದರೆ ತಗೊಳ್ಳಿ, ಬಿಸ್ನೆಸ್ ಮಾಡಲಿಕ್ಕೆ. ಬಿಸ್ನೆಸ್ ಪಾರ್ಟ್ನರ್ನ ಸೇರಿಸ್ಕೊಂಡು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಅದನ್ನು ಕೂಡ ಮಾಡಿ. ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಕೇರ್ಫುಲ್ ಆಗಿ ಇರಿ. ಜೊತೆಗೆ ಆರೋಗ್ಯ ಸಮಸ್ಯೆ ಆಗಲೇ ಹೇಳಿದೆ, ಬೇರೆಯವ್ರಿಗೆ ಆರೋಗ್ಯ ಕೆಟ್ಟಿ ಆದ್ದರಿಂದ ಸ್ವಲ್ಪ ಸಮಸ್ಯೆ ಆಗಬಹುದು, ಅಥವಾ ಆ ಥರದ ಒಂದು ಸುದ್ದಿ ನಿಮಗೆ ಬರುವಂಥ ಸಾಧ್ಯತೆ ಇದೆ. ಅದು ಬಿಟ್ಟರೆ ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ. ನಿಮಗೆ ಏನಾದರೂ ಯಾವುದೂ ಸಮಸ್ಯೆ ಇಲ್ಲ, ಹಾಸ್ಪಿಟಲ್ಗೆ ಹೋಗುವಂಥದ್ದು ಆದರೂ ಕೂಡ ನನ್ನ ಆರೋಗ್ಯ ಸಮಸ್ಯೆ ಇದೆ ಅಂದರೆ ನಿಮಗೆ ಗೊತ್ತಿದೆ ನೀವು ಎಲ್ಲಿ ಪ್ರೊಟೆಕ್ಷನ್ ತಗೊಬೇಕು, ಯಾವ ದೈವದ ರಕ್ಷಣೆ ನಿಮಗೆ ಬೇಕು ಅಂತ. ದೈವದ ರಕ್ಷಣೆಯಿಂದ, ಯೂನಿವರ್ಸಲ್ ರಕ್ಷಣೆಯಿಂದ, ಜೊತೆಗೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನಡೆಯುವಂಥ ಹಾದಿ ಮೇಲೆ ಮಾತ್ರ ನಿಮ್ಮ ರಕ್ಷಣೆ ಇದೆ. ಯಾಕೆಂದರೆ ಸ್ಟಾರ್ಟಿಂಗೇ ಬಂತು ತಾಯಿ ಇದನ್ನು ಅಂತ್ಯ ಮಾಡ್ತೀನಿ ಅಂತ. ಸೊ ಎಸ್, ಯಾವುದೋ ಭ್ರಮೆಯಲ್ಲಿ ಮೋಸ ಮಾಡಿ ಹೋದವರು ನಿಮ್ಮ ಜೀವನಕ್ಕೆ ವಾಪಸ್ ಬಂದರೆ ಒಪ್ಕೊಳ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಂಥ ವಿಚಾರ. ಹೊಸ ಕೆಲಸದ ಅವಕಾಶ ಇರಲಿ, ಹೊಸ ಉದ್ಯೋಗದ ಅಥವಾ ಪ್ರೀತಿಯ ಅಥವಾ ಓದೋದು ಆಗಿರಬಹುದು, ಯಾರೇ ಆಗಿರಲಿ, ಗೋಮುಖ ವ್ಯಾಘ್ರಗಳು ನಿಮಗೇನಾದರೂ ಪ್ರಪೋಸಲ್ ಕೊಟ್ಟರೆ ಅಥವಾ ಏನಾದರೂ ನಿಮಗೆ ಆಫರ್ ಕೊಟ್ಟರೆ ನೀವು ನಿರ್ಧಾರ ತಗೊಳ್ಳಿ, ಅದನ್ನು ಒಪ್ಕೊಬೇಕೋ ಬೇಡವೋ ಅಂತ. ಓಕೆ, ಸೊ ಸ್ವಯಂ ಬಿಸ್ನೆಸ್ ಮಾಡೋರಿಗೆ ತುಂಬ ಚೆನ್ನಾಗಿ ಹೋಗುತ್ತೆ. ವರ್ಕ್ ಫ್ರಮ್ ಹೋಮ್ ಮಾಡೋರು ಅಥವಾ ಬಿಸ್ನೆಸ್ ಮಾಡೋರಿಗೆ ತುಂಬ ಬೆನಿಫಿಟ್ ಆಗಿ ಇರುತ್ತೆ. ಆಗಲೇ ಹೇಳ್ದಂಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ವಲ್ಪ ಸಮಸ್ಯೆಗಳು ಉದ್ಭವ ಆಗುತ್ತೆ, ಏನು ಯೋಚನೆ ಮಾಡಬೇಡಿ ಫ್ಯಾಮಿಲಿಯಲ್ಲಿ. ಜೊತೆಗೆ ಅಗ್ರಿಮೆಂಟ್ ಮಾಡಬೇಕಾದ್ರೆ ಕೇರ್ಫುಲ್ ಆಗಿ ಮಾಡಿ, ದುಡ್ಡಿನ ಬಗ್ಗೆ ಆಸ್ತಿ ಬಗ್ಗೆ ಅಗ್ರಿಮೆಂಟ್ ಮಾಡಬೇಕಾದ್ರೆ ಸಣ್ಣ ಸಣ್ಣದಾಗಿ ಬರೆದಿರ್ತಾರೆ ಕಂಡೀಷನ್ಸು, ಅದನ್ನು ಕೂಡ ಓದ್ಕೊಂಡು ಮಾಡಿ. ಸಾಕಷ್ಟು ದುಡ್ಡು ಬರೋ ಅದರಲ್ಲಿ ಇದೆ, ಫ್ಯಾಮಿಲಿ ಫಂಕ್ಷನ್ ಪಾರ್ಟಿ ಆಗೋದ್ರಲ್ಲಿ ಇದೆ. ಸೊ ಎಸ್, ಕೆಲವರು ಮನೆ ಬಿಟ್ಟು ದೂರ ಹೋಗುವಂಥ ಪ್ರೀತಿಗೆ ಮನೆಯವರು ಒಪ್ಪಲ್ಲ ಅಂದ್ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಆಗುವಂಥ ಸಾಧ್ಯತೆ ಇದೆ. ಬಹಳಷ್ಟು ಜನಕ್ಕೆ ಮನೇಲಿ ಫಂಕ್ಷನ್ಸ್, ಫ್ರೆಂಡ್ಸ್ ಪಾರ್ಟಿ, ಈ ಥರ ಹೊಸ ಪ್ರೀತಿ ಎಲ್ಲವೂ ಕೂಡ ಬರುವಂಥ ಸಾಧ್ಯತೆ ಇದೆ. ಈಗಾಗಲೇ ತುಂಬ ಬೇಜಾರಾಗಿ ಡಿಸಪಾಯಿಂಟ್ ಆಗಿದ್ದರೆ ನಿಮ್ಮ ಎಕ್ಸ್ ಪ್ರಪೋಸ್ ಮಾಡುವಂಥ ಸಾಧ್ಯತೆ ಇದೆ, ಹೊಸಬ್ರು ಕೂಡ ಬರುವಂಥ ಸಾಧ್ಯತೆ ಇದೆ, ಫ್ಯಾಮಿಲಿ ಕಡೆಯಿಂದ ಕೂಡ ನಿಮಗೆ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ, ಫ್ರೆಂಡ್ ಕಡೆಯಿಂದ ಕೂಡ ನಿಮಗೆ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಫೈನಾನ್ಷಿಯಲ್ಗೆ ಮತ್ತು ಬಿಸ್ನೆಸ್ ವಿಚಾರಕ್ಕೂ ಕೂಡ ನಿಮಗೆ ಫ್ಯಾಮಿಲಿ ಕಡೆಯಿಂದ ಫೈನಾನ್ಷಿಯಲ್ ಸಪೋರ್ಟ್ ಕೂಡ ಸಿಗುವಂಥ ಸಾಧ್ಯತೆ ಇದೆ. ಸೊ ನೆಕ್ಸ್ಟ್ ಇಯರ್ ನಿಮಗೆ ದುಡ್ಡಿಗೆ ಏನು ಬರ ಇರೋದಿಲ್ಲ, ತುಂಬ ಕ್ವಿಕ್ಕಾಗಿ ನಿಮ್ಮ ಲೈಫು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಇವತ್ತು ನೀವು ನಗ್ತಾ ಇದ್ರೆ ನಾಳೆ ಬೇಜಾರಲ್ಲಿ ಇರ್ತೀರ, ನಾಳೆ ಬೇಜಾರಲ್ಲಿದ್ದರೆ ನಾಡಿದ್ದು ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀರ, ನಾಳಿದ್ದು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ರೆ ಆಚೆ ನಾಡಿದ್ದು ಏನೋ ಫಂಕ್ಷನ್ಸ್ ಅಟೆಂಡ್ ಮಾಡ್ತಾ ಇರ್ತೀರ. ಹೀಗೆ ಹೇಗೋಗುತ್ತೆ ನಿಮಗೆ ಮುಂದಿನ ವರ್ಷ ತುಂಬ ಕಷ್ಟ ಆಗುತ್ತೆ ನೀವು ಡಿಸೈಡ್ ಮಾಡಲಿಕ್ಕೆ. ಬಟ್ ಯೋಚನೆ ಮಾಡಬೇಡಿ, ರೀಯೂನಿಯನ್ ಸಾಧ್ಯತೆ ಇದೆ. ಆಗಲೇ ಹೇಳ್ದಂಗೆ ಸಾಕಷ್ಟು ಮೆಂಟಲ್ ಸ್ಟ್ರೆಸ್ಸಿಂದ ಕೂಡ ಹೊರಗೆ ಬರ್ತೀರಾ, ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುವಂಥ ಸಾಧ್ಯತೆ ಇದೆ. ತುಂಬ ತುಂಬ ಏನು ಹೇಳೋದು, ಈ ತೊಟ್ಲು ಬರುತ್ತಲ್ಲ ಜಾತ್ರೆಗಳಲ್ಲಿ ಇರುತ್ತಲ್ಲ, ಹಿಂಗೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಆ ಥರ ಅಪ್ ಆ್ಯಂಡ್ ಡೌನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ ಮುಂದಿನ ವರ್ಷ. ಐ ಹೋಪ್ ಒಳ್ಳೆಯದಾಗಲಿ, ಸಾಧ್ಯ ಆದಷ್ಟು ರಿಲ್ಯಾಕ್ಸ್ ಆಗಿ ಇರಿ. ತುಂಬ ರಿಚ್ ಆಗಿ ಹೋಗುವಂಥ ಸಾಧ್ಯತೆ ಇದೆ, ನೀವು ನೆಕ್ಸ್ಟ್ ಇಯರ್ ತುಂಬ ರಿಚ್ ಆಗ್ತೀರಾ. ಎಸ್, ಕಾರ್ಮಿಕ್ ಸಂಬಂಧ ಇದೆ ಕೆಲವ್ರದ್ದು, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾ ಇದೆ. ಸೊ ನಿಮ್ಮ ಪ್ರೀತಿಗೆ ಇನ್ನೊಂದು ಅವಕಾಶ ಕೊಡಿ. ಪರಸ್ಪರ ಪರಿಚಯದ ಅಭಾವ, ಸೊ ಇಬ್ಬರಿಗೂ ಇನ್ನೂ ಚೆನ್ನಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಎಕ್ಸಿಗೊಂದು ಅವಕಾಶ ಕೊಡಿ. ಕೆಲವ್ರಿಗೆ ನಿಮ್ಮ ಎಕ್ಸ್ ಏನಿದ್ದಾರೆ ಅವರು ಕಾರ್ಮಿಕ್ ಇದ್ದಾರೆ, ಸೊ ಟ್ರೂ ಫೀಲಿಂಗ್ಸ್ ಇದೆ. ಸೊ ಎಸ್ ಫ್ರೆಂಡ್ಸ್, ಹೆಲ್ಪ್ ತಗೊಳ್ಳಿ.
ನಿಮ್ಮನ್ನು ನೀವು ರಿಲೀಸ್ ಮಾಡಿ ಸ್ವಯಂ ಬಿಡುಗಡೆ ಬ್ಲ್ಯಾಕ್ ಮ್ಯಾಜಿಕ್ದು ಹಣ ಕೆಲಸ ಅರ್ಹತೆಯ ಸಮಸ್ಯೆಗಳು ಸೊ ಟೇಕ್ ಕೇರ್ ಆಫ್ ಯುವರ್ ಲವ್ ಅಂತ ಹೇಳ್ತಾ ಇದೆ ಸ್ವಲ್ಪ ಯಾಮಾರಿದ್ರೂ ಪ್ರೀತಿ ಕೈ ತಪ್ಪಿ ಹೋಗ್ಬಿಡ್ಬೋದು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಮತ್ತು ನಿಮ್ಮ ಮದುವೆಲಿ ಅಥವಾ ನಿಮ್ಮ ಪ್ರೀತಿಲಿ ಕೆಲಸ ದುಡ್ಡು ಮತ್ತು ಅವ್ರಿಗೇನು ಯೋಗ್ಯತೆ ಇದೆ ನಮ್ಮನ್ನ ಪ್ರೀತಿ ಮಾಡೋಕ್ಕೆ ಅಥವಾ ಅವ್ರಿಗೇನು ಯೋಗ್ಯತೆ ಇದೆ ನಮ್ಮನ್ನ ಮದುವೆ ಆಗೋಕ್ಕೆ ಈ ಥರ ಪ್ರಶ್ನೆಗಳು ನಿಮ್ಮ ಮನೆ ಕಡೆಯಿಂದ ಎದುರ್ಬಹುದು ಬಹುದು ಓಕೆ ಎಸ್ ನಿಮ್ಮ ಜೀವನದಲ್ಲಿ ಲೈಫ್ ಈಸ್ ಎ ಸೈಕಲ್ ಚೇಂಜಿಂಗ್ ಸೀಸನ್ ಸೊ ಲೆಟ್ ಅಸ್ ವೆಲ್ಕಮ್ ಈಚ್ ನ್ಯೂ ಸೀಸನ್ ಆ್ಯಂಡ್ ಸರೆಂಡರ್ ದ ಪಾಸ್ಟ್ ವಿತ್ ಗ್ರೇಸ್ ಲೆಟ್ ಅಸ್ ರಿಮೆಂಬರ್ ದಟ್ ನಥಿಂಗ್ ಈಸ್ ಎವರ್ ಲಾಸ್ಟ್ ಫಾರ್ ಆಲ್ ಎಕ್ಸಿಸ್ಟ್ ಇಂಟರ್ನಲ್ ವಿತಿನ್ ಅವರ್ ಹಾರ್ಟ್ ಸೊ ನಮ್ಮ ಹೃದಯದಲ್ಲಿ ಎಲ್ಲವೂ ಕೂಡ ಭದ್ರವಾಗಿ ಇರುತ್ತೆ ಋತುಮಾನದ ಬದಲಾವಣೆಗಳ ಹಾಗೇ ನಮ್ಮ ಜೀವನದಲ್ಲಿ ಬರ್ತಿರುವಂಥ ಬದಲಾವಣೆಗಳನ್ನು ಕೂಡ ಸ್ವೀಕಾರ ಮಾಡೋಣ ಯಾವುದೇ ನಕಾರಾತ್ಮಕ ನಂಬಿಕೆಗಳನ್ನೆಲ್ಲ ದೂರ ಮಾಡಿ ಯಾವುದು ನಮಗೆ ಒಳ್ಳೇದು ಮಾಡೋದಿಲ್ವೋ ಅಥವಾ ಯಾವುದರಿಂದ ನಮ್ಮ ಆಲೋಚನೆಗಳಲ್ಲಾಗಲಿ ಅಥವಾ ನಮ್ಮ ಜೀವನದಲ್ಲಾಗಲಿ ಉನ್ನತವಾಗಿ ನಡೀತಾ ಇಲ್ಲ ಅಥವಾ ನಮ್ಮ ಜೀವನಕ್ಕೆ ಅದರಿಂದ ಯಾವುದು ಉಪಯೋಗ ಇಲ್ಲ ಒಳ್ಳೇದಾಗ್ತಾ ಇಲ್ಲ ಅಂತ ಅಂದರೆ ಅಂಥದ್ರ ಅವಶ್ಯಕತೆ ನಮಗೆ ಇಲ್ಲ ಅಂತ ತಿಳ್ಕೊಂಡು ಅದನ್ನು ನಿಮ್ಮ ಜೀವನದಿಂದ ಹೊರಗಿಡುವಂಥ ಪ್ರಯತ್ನ ಮಾಡಿ ನಿಮ್ಮ ಜೀವನದ ಹೃದಯದಲ್ಲಿ ಏನಿದೆ ಅದರಲ್ಲಿ ಯಾವಾಗಲೂ ಸದಾ ಪ್ರೀತಿಯ ಜ್ಯೋತಿ ಬೆಳಗ್ತಾ ಇರಲಿ ಆ ಪ್ರೀತಿಯ ಜ್ಯೋತಿಯ ಬೆಳಕಿನಲ್ಲಿ ನಿಮ್ಮ ಹೃದಯ ಶಾಂತವಾಗಿ ಇರಲಿ ಆ ಶಾಂತತೆಯ ಹೃದಯದಲ್ಲಿ ನಿಮ್ಮ ಶತ್ರುಗಳನ್ನ ನಿಮಗೆ ನೋವು ಕೊಟ್ಟವ್ರನ್ನ ಕ್ಷಮಿಸ್ಬಿಟ್ಟು ನಿಮ್ಮ ಸುಖಕ್ಕೋಸ್ಕರ ನಿಮ್ಮ ನೆಮ್ಮದಿಗೋಸ್ಕರ ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ನೀವು ನಗ್ನಗ್ತಾ ಆ ಬೆಳಕಿನಲ್ಲಿ ಮುಂದುವರಿತಾ ಹೋಗಿ ಅಂತ ಹೇಳ್ತಾ ಇದೆ ಓಕೆ ಬನ್ನಿ ನೋಡೋಣ ಓಕೆ ಎಸ್ ಆರೋಗ್ಯ ತುಂಬ ಸಮಸ್ಯೆ ಆಗ್ತಾ ಇದೆ ಆರೋಗ್ಯದ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳಿ ಇನ್ನು ಅಂತ ಹೇಳ್ತಾ ಇದೆ ಲೆಟ್ ಗೋ ಮಾಡಿ ಫಸ್ಟು ನೀವು ನಿರ್ಧಾರ ಮಾಡಿ ಯಾರನ್ನು ಲೆಟ್ ಗೋ ಮಾಡಬೇಕು ಯಾರನ್ನು ಲೆಟ್ ಗೋ ಮಾಡಬಾರ್ದು ಅಂತ ಸೊ ವಿತ್ ಇನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಇಂಪ್ರೂವಿಂಗ್ ಹೆಲ್ತ್ ನಾಟ್ ದ ರೈಟ್ ಟೈಮ್ ಓಕೆ ಪೀಸ್ಫುಲ್ ರೆವಲ್ಯೂಷನ್ ಇಷ್ಟೊತ್ತು ಏನು ಹೇಳಿದೆ ಅದನ್ನೇ ಹೇಳ್ತಾ ಇದೆ ಸಮಾಧಾನವಾಗಿ ಪರಿಸ್ಥಿತಿನ ನಿಭಾಯಿಸುವಂಥ ಅವಶ್ಯಕತೆ ಇದೆ ನಿಭಾಯಿಸಿ ಅಂತ ಬಿ ಅರೆಸ್ಟಿವ್ ಅಂತ ಹೇಳ್ತಾ ಇದೆ ಸಾಧ್ಯ ಆದಷ್ಟು ಚಕ್ರ ಮೆಡಿಟೇಷನ್ ಮಾಡಿ ನಿಮ್ಮನ್ನು ಯಾರು ದುರುಪಯೋಗ ಪಡಿಸ್ಕೊಳ್ತಿರೋ ಹಾಗೆ ನೋಡ್ಕೊಳ್ಳಿ ಅಟ್ ದಿ ಸೇಮ್ ಟೈಮ್ ನೀವು ಯಾರನ್ನ ದುರುಪಯೋಗ ಪಡಿಸ್ಕೊಂಬಿಡಿ ಆಸ್ಕ್ ಏಂಜಲ್ಸ್ ಅಂತ ಇದೆ ಅಗೇನ್ ನೋ ಇದೆ ಇಲ್ಲಿ ಎರಡು ನೋ ಇದೆ ಆಸ್ಕ್ ಏಂಜಲ್ಸ್ ಅಂತ ಇರೋದ್ರಿಂದ ಒನ್ ಕಾರ್ಡ್ ಏಂಜಲ್ಸ್ನ ಕೇಳೋಣ ಏನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ಸೊ ಎಸ್ ಇದೆ ಇನ್ ನಿಯರ್ ಫ್ಯೂಚರ್ ಇದೆ ಸೊ ಆಸ್ಕ್ ಹೆಲ್ಪ್ ಫ್ರಮ್ ಅದರ್ಸ್ ಇದೆ ಸೊ ಬೇರೆಯವ್ರ ಸಹಾಯ ತೊಗೊಂಡ್ರೆ ಮುಂದೆ ಏನೋ ಒಂದು ವಿಚಾರ ನೀವು ಅಂದ್ಕೊಂಡಿರೋದು ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ ದೇರ್ ಈಸ್ ಸಮಥಿಂಗ್ ಬೆಟರ್ ಬಹಳ ಜನಕ್ಕೆ ಬೇರೆ ಏನು ಒಳ್ಳೇದಾಗೋದ್ರಲ್ಲಿ ಎ ಇಯರ್ ಫ್ರಮ್ ನೌ ಇನ್ನೊಂದು ವರ್ಷದೊಳಗೆ ಮೇ ಬಿ 2023 ಕೆಲವ್ರಿಗೆ ಅವ್ರು ಅಂದ್ಕೊಂಡಿದ್ದಾಗುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ ಸೊ ಬನ್ನಿ ಈಗ ನೋಡೋಣ ತುಂಬ ಡೀಟೇಲಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಿಮಗೇನಾದರೂ ಇಷ್ಟ ಆಗಿಲ್ಲ ಅಂದರೆ ಐ ಆಮ್ ವೆರಿ ಸಾರಿ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗನ್ನಿಸ್ತು ಅಂತ ವಿಶೇಷವಾಗಿ ಆನೆಯ ಎನರ್ಜಿ ತುಂಬ ಇದೆ ನಿಮ್ಮ ಪರಿಚಯ ಇರುತ್ತವೆಲ್ಲಾದರೂ ಆನೆ ಇದ್ದರೆ ಅದಕ್ಕೆ ಸ್ವಲ್ಪ ಆಹಾರನ ಕೊಡಿ ಅಂತ ಹೇಳ್ತಾ ಇದೆ ವಿನಾಯಕನ ಆರಾಧನೆ ಮಾಡಿ ಅಂತ ಕೂಡ ಹೇಳ್ತಾ ಇದೆ ಕೃಷ್ಣ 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 ಓಕೆ ಸೊ ಜಾಸ್ತಿ ಕೃಷ್ಣನ ಜಪ ಮಾಡಿ ಅದರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ ಸೊ ಕಪಿಲ ಅವರು ಕೂಡ ಇದ್ದಾರೆ ಸೊ ಎಸ್ ಹಾರ್ಟ್ ಚಕ್ರ ತುಂಬ ಇಂಪಾರ್ಟೆಂಟ್ ಹಾರ್ಟ್ ಚಕ್ರ ಹೆಚ್ಚು ಆ್ಯಕ್ಟಿವ್ ಆಗೋ ಹಾಗೆ ನೋಡ್ಕೊಳ್ಳಿ ತುಂಬ ಸ್ಕಿಲ್ಸ್ ನಿಮ್ಮ ಪ್ರತಿಭೆಗೆ ನಿಮ್ಮ ಹೃದಯದಲ್ಲಿ ಜಾಗ ಕೊಡಿ ಅಂತ ಹೇಳ್ತಾ ಇದೆ ಹೆಚ್ಚು ಹಸಿರು ಬಣ್ಣ ಯೂಸ್ ಮಾಡಿ ಅಂತ ಹೇಳ್ತಾ ಇದೆ ಎಸ್ ತುಂಬ ಲವಿಂಗ್ ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ ಬರ್ತಾ ಇದೆ ಮತ್ತು ಕೆರಿಯರಲ್ಲಿ ಸಕ್ಸಸ್ ಬರ್ತಾ ಇದೆ ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿರುತ್ತೆ ಯೂನಿವರ್ಸ್ ಕಡೆಯಿಂದ ತುಂಬ ಸಪೋರ್ಟ್ ಸಿಗುತ್ತೆ ತುಂಬ ಲವ್ ಸಿಗುತ್ತೆ ತುಂಬ ಚಾರಿಟಿಗಳನ್ನ ಭೇಟಿ ಮಾಡ್ತೀರಾ
ಅಂತ ಹೇಳ್ತಾ ಇದೆ. ಒಂಥರ ನಿರ್ಭಯದ ಅಯ್ಯ ಏನಾಗುತ್ತ ಆಗಲಿ ಬಿಡು ಅಂತ ಯೋಚನೆ ಮಾಡ್ತೀರಾ. ತುಂಬ ತುಂಟುತನದ ತುಂಬ ಇರುತ್ತೆ ಇದರಲ್ಲಿ. ಸ್ಟಾರ್ಟಿಂಗಿಂದ ಬಂದಂಗೆ ಎಸ್ ನ್ಯೂ ಬರ್ನ್ ಬೇಬಿ ಬರುವಂಥ ಸಾಧ್ಯತೆ ಇದೆ. ತುಂಬ ಪ್ರೊಟೆಕ್ಷನಲ್ಲಿ ಇರ್ತೀರಾ, ನಿಮ್ಮ ಮಕ್ಕಳಿಗೂ ಕೂಡ ಪ್ರೊಟೆಕ್ಷನ್ ಇದೆ, ನಿಮ್ಮ ಫ್ಯಾಮಿಲಿ ಕೂಡ ಪ್ರೊಟೆಕ್ಷನಲ್ಲೇ ಇರುತ್ತೆ. ಸೊ ಕೃಷ್ಣನ ಆರಾಧನೆಯಿಂದ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಸಾಧ್ಯ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ ಅಂತ ಹೇಳ್ತಾ ಇದೆ. ಸೊ ತುಂಬ ಚೆನ್ನಾಗೇ ಇದೆ ಆ್ಯಕ್ಚುಲಿ. ಸೊ ಎಸ್ ನೆಗೆಟಿವಿಟಿ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಬನ್ನಿ, ನಿಮ್ಮ ಎನರ್ಜಿ ಓವರಾಲ್ ಎನರ್ಜಿಗೆ ಏನು ಗೈಡೆನ್ಸ್ ಇದೆ ನೋಡೋಣ. ಎಸ್ ಸೆಕೆಂಡ್ ಚಕ್ರ, ಸಾರಿ ಥರ್ಡ್ ಚಕ್ರ, ಡೆಫಿನೆಟ್ಲಿ ಬ್ಲ್ಯಾಕ್ ಮ್ಯಾಜಿಕ್. ನನಗೆ ನಿಜ ಈ ಕಾರ್ಡ್ ನೋಡಿದ್ರೇ ಭಯ ಆಗತ್ತೆ. ಇಂಥವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ, ನೀವೇನಾದರೂ ಇಂಥವ್ರಾಗಿದ್ದರೆ ಬದಲಾಗಿ. ಇದು ಎಲ್ಲಿ ಹೊಡೆತ ಕೊಡುತ್ತೆ ಅಂದರೆ ನಿಮ್ಮ ಬಿಸ್ನೆಸ್ ಮೇಲೆ, ನಿಮ್ಮ ಗರ್ಭಕೋಶದ ಮೇಲೆ. ಓಕೆ, ನಿಮ್ಮ ಓಕೆ ಟೆಂಪಲ್ ಪಾತ್ಸ್. ಓಕೆ, ಯಾವ ವಿಚಾರಕ್ಕೆ ಮಾಡ್ತಾರೆ ಅಂದರೆ, ಒಂದು ನಿಮ್ಮ ಥರ್ಡ್ ಚಕ್ರ ಬ್ಲಾಕೇಜ್ ಆಗಬೇಕು, ನೀವೇನು ಹೀಲ್ ಆಗಬಾರ್ದು ಫೈನಾನ್ಷಿಯಲಿ. ಮತ್ತು ನಿಮ್ಮ ಹಾರ್ಟ್ ಏನು ಡಿಸರ್ವ್ ಮಾಡ್ತೀರಾ, ನಿಮ್ಮ ಹೃದಯಕ್ಕೆ ಪ್ರೀತಿ ಸಿಗಬಾರ್ದು ಅಂತ ಇದನ್ನು ಮಾಡುವಂಥದ್ದು. ಸೊ ದೇವ ಮಂದಿರದಲ್ಲಿ ದೇವರು ಇಲ್ಲ, ಸೊ ಹಾಗಾಗಿ ಕೃಷ್ಣನ ಆರಾಧನೆ ಮಾಡೋದ್ರಿಂದ ನಿಮ್ಮ ಹೃದಯ ಮಂದಿರದ ಪ್ರೀತಿ ನಿಮಗೆ ವಾಪಸ್ ಸಿಗುವಂಥ ಸಾಧ್ಯತೆ ಇದೆ. ಮತ್ತು ನಿಮ್ಮ ಥರ್ಡ್ ಚಕ್ರ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಪ್ರಶಂಸೆಗಳು ಸಿಗುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಅಗೇನ್, ತುಂಬ ಬೇಜಾರಲ್ಲಿ ದುಃಖದಲ್ಲಿ ಇರಬೇಕು ಅಂತ ಇದನ್ನು ಮಾಡಿದರೆ ಅದರಿಂದ ನೀವು ಹಾಗೆ ಇರಬೇಡಿ. ಸೊ ಯಾರಿಗೆ ಅರ್ಹತೆ ಇಲ್ವೋ ಅವ್ರ ಬಗ್ಗೆ ನಾವು ಯೋಚನೆ ಕೂಡ ಮಾಡಬಾರ್ದು. ಓಕೆ, ಎಸ್, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ, ಒಂದು ಒಳ್ಳೆ ನಿರ್ಧಾರನ ತಗೊಂಡು ಮುಂದುವರಿರಿ. ಅಗೇನ್, ನೀವು ಇಬ್ಬರಲ್ಲಿ ಯಾರನ್ನ ಆಯ್ಕೆ ಮಾಡ್ಕೊಳ್ತೀರಾ ನಿಮಗೆ ಬಿಟ್ಟಂಥ ವಿಚಾರ, ಹಾಗಾಗಿ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಬನ್ನಿ ಚಾಮ್ಸ್ನ ನೋಡೋಣ, ಏನು ಹೇಳಲಿಕ್ಕೆ ಬಯಸುತ್ತೆ ಚಾಮ್ಸ್ ಅಂತ. ಎಸ್, ಸ್ಟಾರ್ ಸೀಡ್ ಸೋರ್ಮಿಟ್ ಮದುವೆ ಆಗುವಂಥ ಸಾಧ್ಯತೆ ಇದೆ. ನೆಗೆಟಿವಿಟಿಯಿಂದ ಪ್ರೊಟೆಕ್ಷನ್ ಕೂಡ ಇದೆ. ಫ್ಯಾಮಿಲಿ ಇಶ್ಯೂಸ್, ಫ್ಯಾಮಿಲೀಲಿ ಹೊಸ ಮೆಂಬರ್ ಆ್ಯಡ್ ಆಗಿ ಫ್ಯಾಮಿಲಿ ಗ್ರೋತ್ ಆಗುವಂಥ ಸಾಧ್ಯತೆ ಇದೆ. ಕೆಲವರು ಫೋಟೋ ಫ್ರೇಮ್ ಸೇರುವಂಥ ಸಾಧ್ಯತೆ ಕೂಡ ಇದೆ. ಸಾರಿ, ಟ್ವಿನ್ ಫ್ಲೇಮ್ ಒಂದಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ರಿಯೂನಿಯನ್ ಆಗುವಂಥ ಸಾಧ್ಯತೆ, ಜೊತೆಗೆ ನೀವಿಬ್ಬರು ರೀಬರ್ತ್ ಅಂದರೆ ಬೇರೆ ರೀತಿಯಲ್ಲೇ ಬದಲಾಗುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಬಹಳ ಜನಕ್ಕೆ ನಿಮಗೆ ಅಂತಲೇ ಹರಕೆಯ ಫಲನೋ ಅಥವಾ ಪೂಜಾ ಫಲನೋ ಮಗು ಆಗುವಂಥ ಸಾಧ್ಯತೆ ಕೂಡ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಕೂಡ ಕೆಲವರು ಹೊರಗೆ ಬರ್ತೀರಾ. ಓಕೆ, ತುಂಬ ವೆಲ್ತಿ ಫ್ಯಾಮಿಲಿ ರಿಯೂನಿಯನ್ ಆಗಬಹುದು ಅಥವಾ ಮದುವೆ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಇದೆ. ಎಸ್, ಯು ಆರ್ ಪ್ರೊಟೆಕ್ಟೆಡ್. ಆಗಲೇ ಹೇಳಿದೆ ಆನೆಯ ಎನರ್ಜಿ ಬರ್ತಾ ಇದೆ ಅಂತ. ಇಲ್ಲಿ ಗಜಾನನ ಬಂದಿದ್ದಾರೆ, ಸಾಧ್ಯವಾದಷ್ಟು ಗಜಾನನನ್ನ ಆರಾಧನೆ ಮಾಡಿ, ಮಾತಿನ ಮೇಲೆ ಹಿಡ್ತಾ ಇರಲಿ, ಹಲ್ಲುಗಳ ಮೇಲೆ ಹಿಡ್ತಾ ಇರಲಿ, ಹಲ್ಲು ಏಟಾಗುವಂಥ ಸಾಧ್ಯತೆ ಇದೆ. ಎಸ್, ಥರ್ಡ್ ಪಾರ್ಟಿಯಿಂದ ಡೆಫಿನೆಟ್ಲಿ ಹೊರಗೆ ಬರ್ತೀರಾ. ತುಂಬ ಅನಿರೀಕ್ಷಿತವಾಗಿ ನಿಮ್ಮ ಜೀವನದಲ್ಲಿ ಚಿಟ್ಟೆಗಳು ಜಾಸ್ತಿ ಸಿಗುವಂಥದ್ದು, ಕಾಣಿಸುವಂಥದ್ದು ಆಗ್ಬೋದು. ಅವಾಗೆಲ್ಲ ಏಂಜಲ್ ನಿಮಗೆ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ. ನಿಮ್ಮ ಲೆಫ್ಟ್ ಹ್ಯಾಂಡ್ ಈ ಜಾಗ ಏನಿರುತ್ತೆ ಇಲ್ಲಿ ನಿಮಗೆ ಸ್ವಲ್ಪ ಸೆನ್ಸ್ ಆದರೆ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರಿ. ಆ ಸಮಯದಲ್ಲಿ ಅಲ್ಲಿ ನೆಗೆಟಿವಿಟಿ ಪಾಸ್ ಆಗ್ತಾ ಇದೆ ಅಂತ. ಸೊ ಡೆಫಿನೆಟ್ಲಿ ಸ್ಟಾರ್ ಸೀಡ್ ಇದ್ದೀರಾ, ಸೂಲ್ಮೇಟ್ ಇದ್ದೀರಾ. ನಿಮ್ಮ ಅದೃಷ್ಟನ ಕಿತ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿದವ್ರಿಗೆ ನೀವು ಅವಕಾಶನ ಕೊಡಬೇಡಿ. ಫೈನಾನ್ಷಿಯಲ್ ಗ್ರೋತ್ ಇದೆ, ನಿಧಾನ ಆದರೂ ಸರಿ, ನಿಧಾನವೇ ಪ್ರಧಾನ ಅಂತ ಮುಂದುವರಿಯಿರಿ.
ಸಾಕಷ್ಟು ಯಶಸ್ಸು ಇದೆ. ಬೇಬಿ ಕಾರ್ನ್ ಕಾರ್ನ್ ಜಾಸ್ತಿ ತಿಂತೀರಾ ಅಂತ ಅನಿಸುತ್ತೆ. ಯಾರ್ದೋ ಹೊಲದಲ್ಲಿ ಆನೆ ನುಗ್ಗಿ ಜೋಳನ ಇಲ್ಲ ಕಬ್ಬನ್ನೆಲ್ಲ ತಿಂದು ಸ್ವಾಹ ಮಾಡುತ್ತೆ. ಯಾರು ವೃಷಭ ರಾಶಿಯವರಿದ್ದೀರೋ ಅವ್ರದು ಅಂತ ಅನ್ನಿಸ್ತಾ ಇದೆ. ಸಾರಿ. ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಚಂದ್ರ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಓಕೆ, ಸೊ ಬನ್ನಿ ಲೆಟರ್ಸ್ ನೋಡೋಣ. ಅನಿರೀಕ್ಷಿತ ಅತಿಥಿಗಳು ನಿಮಗೆ ಅದೃಷ್ಟನ ತರಬಹುದು ಅಂತ ಕೂಡ ಹೇಳ್ತಾ ಇದೆ. ಮಹಾಲಕ್ಷ್ಮಿಯ ಆರಾಧನೆಯಿಂದ ನಿಮಗೆ ರಕ್ಷಣೆ ಹೆಚ್ಚಾಗಿ ಸಿಗುವಂಥದ್ದು. ಅಷ್ಟಲಕ್ಷ್ಮಿಯ ಆರಾಧನೆ ಮಾಡಿ ಅಂತ ಕೂಡ ಹೇಳ್ತಾ ಇದೆ. ಓಕೆ, ಎನ್ ಆರ್ ಐ ಎನ್ ಆರ್ ನಿಯರ್ ಫ್ಯೂಚರಲ್ಲಿ ನಿಮಗೇನು ಬದಲಾವಣೆ ಬರುತ್ತೆ ಅಂತ ಹೇಳ್ತಾ ಇದೆ. ಓಕೆ, ಕರ್ನಾಟಕದೇನು ಎಕ್ಸಾಮ್ ಬರೆದಿರೋರಿಗೆ ಪಾಸ್ ಆಗುವಂಥದ್ದು ಅಥವಾ ಫೇಲ್ ಆಗುವಂಥದ್ದು ರಿಸಲ್ಟ್ ಏನಾದರೂ ಇರಬಹುದು ಅಂತ ಹೇಳ್ತಾ ಇದೆ. ಸೊ ಎಸ್, ಯಾರೋ ಒಬ್ಬರಿಗೆ, ಸಾರಿ ನನಗೆ ಗೊತ್ತಿಲ್ಲ ಹೇಳಬೇಕು ಬೇಡು ಅಂತ, ಬಟ್ ಇಲ್ಲಿ ಎನರ್ಜಿ ಬರ್ತಾ ಇದೆ ಹಾಗೆ RRR ಸಿನಿಮಾ ನೋಡೋಕ್ಕೆ ಹೋಗಿ ಏನೋ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ. ಸೊ ಅದು ನಿಮಗೆ ಬಿಟ್ಟಂಥ ವಿಚಾರ. ಓಕೆ, ಕಿಂಗ್. ಓಕೆ, ಸಾರಿ ನನಗೆ ಗೊತ್ತಿಲ್ಲ ಹೇಳಬೇಕು ಬೇಡು ಅದನ್ನು ಹೇಳಿದೆ. ಓಕೆ, ಯಾರೋ ಗುಹೆಯಲ್ಲಿ ಏನೋ ಒಂದು ಗುಹೆಗೆ ಸಂಬಂಧಪಟ್ಟಿದ್ದು ಏನೋ ಎನರ್ಜಿ ಬರ್ತಾ ಇದೆ, ಅದು ರಿವೀಲ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಫಾರಿನ್ ಫ್ರೆಂಡ್ ಕೂಡ ನಿಮಗೆ ಕನೆಕ್ಟ್ ಆಗುವಂಥ ಸಾಧ್ಯತೆ ಇದೆ, ವಿವಾಹ ಆಗುವಂಥ ಸಾಧ್ಯತೆ ಇದೆ ಫಾರಿನ್ ಫ್ರೆಂಡ್ ಜೊತೆ. ಸೊ NERKTFRNVRRPKGZCAV ಇದು ನಿಮ್ಮ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮೈ ಚಾನಲ್. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಭಗವಂತ ತಾಯಿ ಅಂಗಾಳ ಪರಮೇಶ್ವರಿ ವಿಘ್ನೇಶ್ವರ ವಾಗ್ದೇವಿ ಮತ್ತು ಮಹಾಲಕ್ಷ್ಮಿ ನೀವು ಅಂದ್ಕೊಂಡಿರೋದು ಎಲ್ಲವನ್ನು ಈಡೇರಿಸ್ಕೊಡ್ಲಿ. ನಿಮ್ಮ ಹೊಸ ಆಸೆಗಳು, ಹೊಸ ಕನಸುಗಳು ಏನೇನಿದೆ ಆದರೂ ನಿಮಗೆ ಒಳ್ಳೆಯದಾಗತ್ತೆ ಅಂದರೆ ಎಲ್ಲವೂ ಈಡೇರಲಿ. ಯಾವುದು ನಿಮಗೆ ಒಳ್ಳೆಯದಾಗೋದಿಲ್ವೋ, ಯಾವುದು ನಿಮಗೆ ಸಮಸ್ಯೆ ತರುತ್ತೋ, ಅಂಥ ಸಮಸ್ಯೆಗಳು ಅಂಥ ಆಸೆಗಳು ಯಾವತ್ತೂ ಕೈಗೂಡ್ದಿರ ಇರಲಿ. ನಿಮ್ಮ ಶತ್ರುಗಳೆಲ್ಲ ನಾಶ ಆಗಲಿ, ನಿಮಗೆ ಒಳ್ಳೆ ಬುದ್ಧಿ ಬರಲಿ. ನಿಮ್ಮ ಶತ್ರುಗಳಿಗೂ ಕೂಡ ಒಳ್ಳೆ ಬುದ್ಧಿ ಬರಲಿ. ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುಭ್ಯಂ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್.